ಮಂಗಳೂರಿನ ಕೊಂಚಾಡಿಯ ಲ್ಯಾಂಡ್ಲಿಂಗ್ಸ್ ಪ್ರದೇಶದ ಜನರ ಬಹುದಿನಗಳ ಬೇಡಿಕೆಯಾದ ಸರ್ಕಾರಿ ಬಸ್ ಓಡಾಟದ ಕನಸು ನನಸಾಗಿದೆ. ಶಾಸಕ ಡಾಕ್ಟರ್ ವೈ ಭರಶೆಟ್ಟಿಯವರು ನರ್ಮ್ ಬಸ್ ಸಂಚಾರಕ್ಕೆ ಹಸಿರು ನಿಶಾನೆಯನ್ನು ತೋರಿಸಿದರು. ಇದೇ ವೇಳೆ ಮಾತನಾಡಿದ ಶಾಸಕರು ಈ ಭಾಗದಲ್ಲಿ ಶಾಲಾ ವಿದ್ಯಾರ್ಥಿಗಳು ನೌಕರಿಗೆ ಹೋಗುವ ಜನರಿಗೆ ಅನುಕೂಲವಾದ ಸಮಯದಲ್ಲಿ ನರ್ಮ್ ಬಸ್ ಸಂಚಾರ ಅವಕಾಶ ನೀಡಲಾಗಿದೆ. ಪ್ರತಿ 45 ನಿಮಿಷಕ್ಕೆ ನರ್ಮ್ ಬಸ್ ಓಡಾಟ ನಡೆಸಲಿದೆ. ಇದೀಗ ಪ್ರಾಯೋಗಿಕವಾದ ಸಮಯದಲ್ಲಿ ಓಡಾಟ ನಡೆಸಲಿದೆ. ಬಳಿಕ ಜನರ ಬೇಡಿಕೆಗೆ ತಕ್ಕಂತೆ ಸಮಯ ಬದಲಾವಣೆ ಮಾಡಲಾಗುವುದು. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಸುವ ಮೂಲಕ ಸರ್ಕಾರಿ ಬಸ್ ನಿರಂತರವಾಗಿ ಓಡಾಟ ನಡೆಸುವಂತೆ ನೋಡಿಕೊಳ್ಳಬೇಕು. ಮಂಗಳೂರು ಉತ್ತರ ವಿಧಾನಸಭಾ ವ್ಯಾಪ್ತಿಯ ನಿರುಮರ್ಗ, ವಾಮಂಚೂರು, ಮೂಡುಶೆಡ್ಡೆ ಸಹಿತ ಗ್ರಾಮಾಂತರ ಪ್ರದೇಶಗಳಲ್ಲಿ ಅಗತ್ಯವಿರುವ ಕಡೆ ನರ್ಮ್ ಬಸ್ ಓಡಿಸಲಾಗುವುದೆಂದು ಶಾಸಕರು ಹೇಳಿದರು. ಪ್ರಯಾಣಿಕರ ಅನುಕೂಲಕ್ಕಾಗಿ ಕೆಲವು ಕಡೆ ನಾವು ಸರ್ಕಾರಿ ಬಸ್ಗಳನ್ನು ಸಿಟಿ ಸಂಚಾರಕ್ಕಾಗಿ ಹಾಕುವಂಥ ಒಂದು ಬೇಡಿಕೆಯನ್ನು ನಾವು KSRC DC ಅವರ ಹತ್ರ ಇಟ್ಟಿದ್ದೆವು. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು, ರೆವಿನ್ಯೂ ಜಿಲ್ಲಾಧಿಕಾರಿಗಳ ಹತ್ರ ಸಹ ನಾವು ಈ ವಿಷಯದ ಬಗ್ಗೆ ಮಾತುಕತೆ ನಡೆಸಿದ್ದೆವು. ಮುಂದಿನ ದಿನದಲ್ಲಿ ಒಂದು ವಾರದೊಳಗೆ ಬೇರೆ ಬೇರೆ ಕಡೆಗಳಲ್ಲಿ ಸಹ KSRTC ಬಸ್ಸನ್ನು ಹಾಕುವಂಥ ಅವಶ್ಯಕತೆ ಉಂಟು. ಕೆಲವು ಕಡೆ ನಮ್ಮ ಪ್ರೈವೇಟ್ ಬಸ್ಗಳು ರೀಚ್ ಆಗ್ತಾ ಇಲ್ಲ, ಅವರ ಆ ರೂಟ್ನಲ್ಲಿ ಸಂಚಾರ ಇರುವುದಿಲ್ಲ. ಆ ರೂಟ್ನಲ್ಲಿ ಎಲ್ಲೆಲ್ಲಿ ಸಂಚಾರ ಇಲ್ಲ ಅಲ್ಲಿರುವಂಥ ಶಾಲೆ ಮಕ್ಕಳು, ಉದ್ಯೋಗಕ್ಕೆ ಹೋಗುವಂಥವರು ಮತ್ತು ಅಲ್ಲಿರುವಂಥ ನಾಗರಿಕರು ಭಾಳ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಅದಕ್ಕೋಸ್ಕರ ಆ ಪಾಯಿಂಟ್ಸ್ಗಳನ್ನು ಸರ್ವೆ ಮಾಡಿ ನಮ್ಮ KSRTC ಅವರು ಒಂದು ಒಳ್ಳೆಯ ರೀತಿಯಿಂದ ಅದೆಲ್ಲ ಸರ್ವೆಯನ್ನು ಆಲ್ರೆಡಿ ಮಾಡಿಸಿದ್ದಾರೆ. ನಮ್ಮ ಅವರಿಗೆ ಲೆಟ್ರ್ ಕೊಟ್ಟಿದ್ದೇವೆ, ಅವರು ಸರ್ವೆಯನ್ನು ಮಾಡಿಸಿದ್ದಾರೆ. ಸರ್ವೆ ಮಾಡಿದ ರೂಟ್ಸ್ಗಳನ್ನು DC ಅವರ ಒಟ್ಟಿಗೆ ಕೂತ್ಕೊಂಡು ಒಂದು ಮೀಟಿಂಗನ್ನು ಮಾಡಿ ಬೇರೆ ಬೇರೆ ರೂಟ್ಗಳಲ್ಲಿ ಸಹ ಈ ರೀತಿ ಸರ್ಕಾರಿ ಬಸ್ಗಳನ್ನು ಹಾಕುವಂಥ ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಮೊದಲನೇದಾಗಿ ಇಲ್ಲಿ ನಮ್ಮ ಲ್ಯಾಂಡಿಂಗ್ಸ್ನಲ್ಲಿ ಕೊಂಚಾಡಿಯ ವಾರ್ಡ್ನಲ್ಲಿ ಈ ಲ್ಯಾಂಡಿಂಗ್ಸಲ್ಲಿ ಬಹಳ ಸಮಯಗಳಿಂದ ಇಲ್ಲಿ ತುಂಬ ಜನ ದಟ್ಟಣ ಇರುವಂಥ ಒಂದು ಪ್ರದೇಶ, ತುಂಬ ಜನ ರೆಸಿಡೆನ್ಷಿಯಲ್ ಇರುವಂಥ ಪ್ರದೇಶ. ಇಲ್ಲಿ ಪ್ರೈವೇಟ್ ಸಿಟಿ ಬಸ್ಗಳು ಸ್ವಲ್ಪ ಸಮಯದಲ್ಲಿ ಕೆಲಸವನ್ನು ಮಾಡ್ತಿರಲಿಲ್ಲ. ಅದಕ್ಕಾಗಿ ಈ ರೂಟ್ನಲ್ಲಿ ಬೇರೆ ಬೇರೆ ಟೈಮಿಂಗ್ನಲ್ಲಿ KSRTC ಬಸ್ಗಳನ್ನು ಹಾಕಬೇಕೆಂಬಂಥ ಸ್ಥಳೀಯರ ಬೇಡಿಕೆ ಏನಿತ್ತು ಅದಕ್ಕೆ ಅನುಗುಣವಾಗಿ ಸ್ಥಳೀಯ ಕಾರ್ಪೊರೇಟರು, ಸ್ಥಳೀಯ ನಾಗರಿಕರು ನಾವೆಲ್ಲರೂ ಸಹ ಸೇರಿ ಈ ಬಸ್ಸನ್ನು ಇವತ್ತು ಇನಾಗ್ರೇಷನನ್ನು ಮಾಡಿರ್ತೇವೆ. ಈ ಸಂದರ್ಭದಲ್ಲಿ KSRTC DC ಅರುಣ್, SSDTO HR ಕಮಲ್ ಕುಮಾರ್, ಕಾರ್ಪೊರೇಟರ್ ರಂಜಿನಿ, BJPಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.